ದರ್ಶನ್ ಈ ರೀತಿಯಾದಂತ ಒಂದು ಕೃತ್ಯಕ್ಕೆ ಕೈ ಹಾಕ್ಬಿಟ್ರ ಅಥವಾ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರ, ಈ ಕೃತ್ಯವನ್ನು ಮಾಡೋಕ್ಕೆ ಪ್ರೇರೇಪಣೆ ಕೊಟ್ಟಿದ್ದಾರ, ದರ್ಶನ್ ವಿರುದ್ಧ ಯಾಕೆ ರೌಡಿ ಶೀಟರ್ ಅನ್ನ ಓಪನ್ ಮಾಡ್ತಾ ಇಲ್ಲ ಪೊಲೀಸರು ಅನ್ನುವಂತ ಪ್ರಶ್ನೆ. ರೌಡಿ ಶೀಟರ್ ಓಪನ್ ಮಾಡೋದಕ್ಕೆ ಇದೊಂದೇ ಪ್ರಕರಣ ಸಾಕು. ಆ ಫಾರ್ಮ್ ಹೌಸ್ ಅಲ್ಲಿ ಯಾವುದೇ ಅನುಮತಿಯನ್ನ ಪಡೆಯದೆ ಪ್ರಾಣಿಗಳನ್ನ, ಕಾಡು ಪ್ರಾಣಿಗಳನ್ನ ಸಾಕಿದ್ದಾರೆ ಅಂತ ಒಂದು ಆರೋಪ ಕೂಡ ಬಂತು. ದರ್ಶನ್ ಅವ್ರ ಬಗ್ಗೆ ಜಗ್ಗೇಶ್ ಅವರು ತುಂಬಾ ಕೀಳುಮಟ್ಟದ ಪದವನ್ನು ಬಳಸಿದ್ದಾರೆ ಅಂತೇಳಿ ಅವ್ರಿಗೆ ಹೋಗಿ ಮುತ್ತಿಗೆ ಹಾಕಿ, ಸೊ ಹೀಗಾಗಿ ನಾನು ಏನ್ ಮಾಡಿದ್ರು ಅಭಿಮಾನಿಗಳು ಅದನ್ನ ಸ್ವೀಕಾರ ಮಾಡ್ಬಿಡ್ತಾರೆ, ರಾಜ್ಯದ ಜನ ಸ್ವೀಕಾರ ಮಾಡ್ಬಿಡ್ತಾರೆ. ದುಡ್ಡಿದೆ, ರಾಜಕಾರಣಿಗಳ ಬೆಂಬಲ ಇದೆ, ತೋಳ್ಬಲ ಇದೆ. ನಿಜವಾಗ್ಲೂ ದರ್ಶನ್ ಅವ್ರು ತಪ್ಪು ಮಾಡಿದಾರ, ಶಿಕ್ಷೆ ಆಗ್ಲಿ. ನಮಸ್ಕಾರ, ಸ್ಪೆಷಲ್ ಸ್ಟೋರಿಗೆ ಸ್ವಾಗತ. ನಾನ್ ಶಿವಪ್ರಸಾದ್ ಮಾಗಡಿ. ನಟ ದರ್ಶನ್ ಈಗ ಕೊಲೆ ಮತ್ತು ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ 6 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಇರುವಂತದ್ದು ಗೊತ್ತಿರುವಂತಹ ವಿಚಾರ. ದರ್ಶನ್ ಈ ರೀತಿಯಾದಂತ ಒಂದು ಕೃತ್ಯಕ್ಕೆ ಕೈ ಹಾಕ್ಬಿಟ್ರ ಅಥವಾ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರ, ಈ ಕೃತ್ಯವನ್ನು ಮಾಡೋಕ್ಕೆ ಪ್ರೇರೇಪಣೆ ಕೊಟ್ಟಿದ್ದಾರ, ಅವೆಲ್ಲವೂ ಕೂಡ ತನಿಖೆಯಿಂದ ಹೊರಬರುತ್ತೆ. ಆದ್ರೆ ಮೇಲ್ನೋಟಕ್ಕೆ ಸಾಕ್ಷಿಗಳು ಒಂದಷ್ಟೆಲ್ಲವೂ ಕೂಡ ಸಿಕ್ಕಿದೆ ಅನ್ನುವಂಥದ್ದು ಈಗ ಪೊಲೀಸ್ ಇಲಾಖೆಯಿಂದ ಗೊತ್ತಿರುವಂಥದ್ದು. ಅಷ್ಟು ಈಸಿಯಾಗಿ ಇಂಥ ಹೈ ಪ್ರೊಫೈಲ್ ಕೇಸ್ನಲ್ಲಿ ಇಂಥ ಒಬ್ಬ ಸ್ಟಾರ್ ನಟ ಎಲ್ಲ ರೀತಿಯಾಗಿ ಹಣಬಲ, ತೋಳ್ಬಲ, ರಾಜಕೀಯವಾದಂಥ ಬಲ, ಎಲ್ಲ ರೀತಿಯಾದಂಥ ಬಲ ಇರುವಂಥ ವ್ಯಕ್ತಿಯನ್ನ ಪೊಲೀಸರು ಅಷ್ಟು ಈಸಿಯಾಗಿ ಕರ್ಕೊಂಬಂದು ಕೂರಿಸ್ಕೊಳ್ಳಲ್ಲ. ಕೂರಿಸಿದ್ದಾರೆ ಅಂದ್ರೆ ಇದರ ಹಿಂದೆ ಇವರ ಕೈವಾಡ ಇದೆ ಅಂತ ಅರ್ಥ. ಸೊ ನೋಡೋಣ ತನಿಖೆ ಎಲ್ಲ ಆಗ್ಲಿ, ಏನಾಗುತ್ತೆ ಕೊನೆಯಲ್ಲಿ ರಿಸಲ್ಟ್ ಅನ್ನುವಂಥದ್ದು. ಅಂದ್ರೆ ಈಗ ಸದ್ಯ ರಾಜ್ಯದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರುವಂತಹ ವಿಚಾರ ಜನಸಾಮಾನ್ಯರು ಕೂಡ ಇವತ್ತು ಮಾತನಾಡ್ತಾ ಇದ್ದಾರೆ. ದರ್ಶನ್ ಒಬ್ಬ ಒಳ್ಳೆ ನಟ, ಒಳ್ಳೆ ಚಿತ್ರಗಳನ್ನ ಕೊಟ್ಟಿದ್ದಾರೆ, ಸಾಕಷ್ಟು ಕಷ್ಟಪಟ್ಟು ಚಿತ್ರರಂಗದಲ್ಲಿ ಬಂದಿದ್ದಾರೆ, ಅದ್ರ ಬಗ್ಗೆ ನೋ ಡೌಟ್. ಆದ್ರೆ ಅವರ ವರ್ತನೆಗಳು ಈ ಕ್ರಿಮಿನಲ್ ಪ್ರಕರಣಗಳಲ್ಲಿ ಅವರು ಭಾಗಿಯಾಗ್ತಾ ಇರುವಂಥದ್ದು, ಪದೇ ಪದೇ ವಿವಾದಗಳನ್ನ ಮೈ ಮೇಲೆ ಎಳ್ಕೊಳ್ತಾ ಇರುವಂಥದ್ದು, ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗ್ತಾ ಇರುವಂತಹ ಪ್ರಕರಣಗಳು, ಸಂದೇಶ ಏನ್ ಹೋಗ್ತಾ ಇದೆ ಸಮಾಜಕ್ಕೆ ಅನ್ನುವಂಥದ್ದು. ದರ್ಶನ್ ವಿರುದ್ಧ ಯಾಕೆ ರೌಡಿ ಶೀಟರ್ ಅನ್ನ ಓಪನ್ ಮಾಡ್ತಾ ಇಲ್ಲ ಪೊಲೀಸರು ಅನ್ನುವಂತ ಪ್ರಶ್ನೆ ಈಗ ಸಹಜವಾಗಿ ಜನಸಾಮಾನ್ಯರಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಪದೇ ಪದೇ ಒಬ್ಬ ವ್ಯಕ್ತಿ ಅಪರಾಧಗಳನ್ನ ಮಾಡ್ತಾ ಅಪರಾಧ ಕೃತ್ಯಗಳಲ್ಲಿ ಆತನ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಜೊತೆಗೆ ಆತನಿಂದ ಲಾ ಆರ್ಡರ್ ಪ್ರಾಬ್ಲಮ್ ಆಗ್ತಾ ಇದೆ, ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಹೋಗ್ತಾ ಇದೆ, ಹೀಗೆ ಸಾಲು ಸಾಲು ಪ್ರಕರಣಗಳು ಬಂದಂತ ಟೈಮಲ್ಲಿ ಪೊಲೀಸರು ರೌಡಿ ಶೀಟರ್ ಅಂತ ಹೇಳಿ ಓಪನ್ ಮಾಡ್ತಾರೆ ಅವರ ಮೇಲೆ. ಈಗ ಎಷ್ಟೋ ಪ್ರಕರಣಗಳಲ್ಲಿ ಈಗ ನಟರಾಜ್ ಅಂತೇಳಿ ಒಬ್ರು ಕಾರ್ಪೊರೇಟರ್ ಕೊಲೆ ಆಯ್ತು, ಸೊ ಮರ್ಡರ್ ಆಯ್ತು, ಆ ಟೈಮಲ್ಲಿ ಅವರೆಲ್ಲ ಫಸ್ಟ್ ಟೈಮ್ ಆ ಒಂದು ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಂಥವ್ರು, ಅವ್ರ ಅಷ್ಟು ಜನರ ಮೇಲೆ 11 ರಿಂದ ಐ ಥಿಂಕ್ 13 ಜನ ಅಷ್ಟು ಜನರ ಮೇಲೆ ರೌಡಿ ಶೀಟರ್ ಅನ್ನ ಓಪನ್ ಮಾಡಲಾಯಿತು. ಆದ್ರೆ ದರ್ಶನ್ ಅವರು ಇಷ್ಟು ಸಾಲು ಸಾಲು ಪ್ರಕರಣಗಳಲ್ಲಿ ವಿವಾದಗಳಲ್ಲಿ ಸಿಲುಕಾಕೊಂಡು ಈ ರೀತಿಯಾದಂತ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತಾ ಇದೆ, ಸೊ ಕಾನೂನಿಗೆ ಬೆಲೆ ಕೊಡ್ತಾ ಇಲ್ಲ ಅನ್ನುವಂಥ ಇಷ್ಟೆಲ್ಲ ಪ್ರಕರಣಗಳು ಅದರಲ್ಲೂ ಕೂಡ ಈಗಾಗಿರುವಂಥದ್ದು ಇದೆಯಲ್ಲ, ಸೀರಿಯಸ್, ತುಂಬಾನೇ ಸೀರಿಯಸ್ ಪ್ರಕರಣ. ಒಂದು ಅಪಹರಣ, ಮತ್ತೊಂದು ಕೊಲೆ, ಚಿತ್ರಹಿಂಸೆ, ಹೀಗೆ ಇವೆಲ್ಲವೂ ಕೂಡ ರೌಡಿ ಶೀಟರ್ ಓಪನ್ ಮಾಡೋದಕ್ಕೆ ಇದೊಂದೇ ಪ್ರಕರಣ ಸಾಕು, ಬೇಡ ಒಂದು ಪ್ರಕರಣ ಬಿಟ್ಟು ಮಾಡ. ಆದ್ರೆ ಈ ಹಿಂದಿನಿಂದಲೂ ಕೂಡ ಎಲ್ಲಿಂದ ಈ ಕಾನೂನು ಉಲ್ಲಂಘನೆಗಳು ಅಥವಾ ಕಾನೂನಿನ ವಿರುದ್ಧವಾಗಿ ಹೋಗುವಂಥದ್ದು, ಕಾನೂನನ್ನ ಕೈಗೆತ್ಕೊಳ್ಳುವಂಥದ್ದು, ನೈತಿಕ ಪೊಲೀಸ್ ಕಿರಿ, ಸೊ ಇವೆಲ್ಲವೂ ಕೂಡ ಎಲ್ಲಿಂದ ಆರಂಭ ಆಯ್ತು ದರ್ಶನ್ ಅವರ ವಿಚಾರದಲ್ಲಿ ಅಂತ ನೋಡೋಣ. ಇದೊಂದು ಕೇಸ್ಗೋರ ರೌಡಿ ಶೀಟರ್ ಮಾಡಬೇಕು ಅಂತಲ್ಲ, ಆದ್ರೆ ಈ ಹಿಂದೆ ಇದೊಂದು ಕೇಸ್ ಸಾಕು, ಈ ಕೊಲೆ ಮತ್ತು ಕಿಡ್ನಾಪ್ ಕೇಸ್ ಇದೆಯಲ್ಲ ಇದರಲ್ಲೇ ರೌಡಿ ಶೀಟರ್ ಮಾಡಬಹುದು. ಆದ್ರೆ ಅದರ ಜೊತೆಗೂ ಕೂಡ ಬ್ಯಾಕ್ಗ್ರೌಂಡ್ ಅನ್ನು ನೋಡ್ತಾ ಬರೋಣ, ಎಲ್ಲಿಂದ ಆರಂಭ ಆಯ್ತು. ಆರಂಭ ಆಗಿದೆ 2011 ಅವರ ಮನೆಯಲ್ಲಿ ಆದಂತಹ ಒಂದು ಗಲಾಟೆ. ಅವರ ಪತ್ನಿ ವಿಜಯಲಕ್ಷ್ಮಿ ಅವರೇ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ನನ್ನ ಮೇಲೆ ಹಲ್ಲೆ ಆಗಿದೆ ಅಂತೇಳಿ. ಆ ಒಂದು ಕೇಸ್ನಲ್ಲಿ ತನ್ನ ಹೆಂಡತಿಗೆ ಹಿಗ್ಗಾಮುಗ್ಗ ಹಲ್ಲೆ ಮಾಡಿ ಜೈಲಿಗೆ ಹೋಗಿ ಬಂದಂತವ್ರು ದರ್ಶನ್ ಅವರು. ಆಗ ಒಂದು ಪ್ರಕರಣ ಕೂಡ ದಾಖಲಾಗುತ್ತೆ. ಯಾವಾಗ ಇದು 2011 ಆದಂತಹ ಒಂದು ಪ್ರಕರಣ. ಇನ್ನ ಪ್ರಕರಣ ನಂಬರ್ 2 2019 ಆ ಕೇಸಲ್ಲಿ 2011 ಜೈಲಿಗೆ ಹೋಗ್ತಾರೆ. ಜೈಲಿಂದ ಬಂದ್ಮೇಲೆ ಸಾರಥಿ ಮೂವಿ ಬರುತ್ತೆ, ಹಿಟ್ ಆಗುತ್ತೆ, ಅವ್ರ ಅಭಿಮಾನಿಗಳೆಲ್ಲ ಅಣ್ಣ ಜೈಲಿಗೆ ಹೋಗಿ ಬಂದಿದ್ದು ಒಂದು ಸ್ಟಾರ್ ಚೇಂಜ್ ಆಯ್ತು ಅಂತಾರೆ. ಅಫ್ಕೋರ್ಸ್ ಅದಾದ್ಮೇಲೆ ಸಾಕಷ್ಟು ಒಳ್ಳೊಳ್ಳೆ ಚಿತ್ರಗಳನ್ನ ಕೊಟ್ರು, ಆದ್ರೆ ಬದಲಾದ್ರ ದರ್ಶನ್ ಅವರು ಬದಲಾಗಿಲ್ಲ ಅನ್ನುವಂಥದ್ದೇ ವಿಪರ್ಯಾಸ. ಬದಲಾಗಿರ್ ಇವತ್ತು ಈ ಸಮಸ್ಯೆ ಆಗ್ತಾ ಇರಲಿಲ್ಲ. ಇನ್ನ 2019 ಯಜಮಾನ ಚಿತ್ರೀಕರಣ ನಡೀತಾ ಇತ್ತು. ಆ ವೇಳೆ ಸಹನಟ ಜೊತೆಯಲ್ಲಿ ಆಕ್ಟ್ ಮಾಡ್ತಾ ಇದ್ದ ಸಹನಟನ ಮೇಲೆ ಹಲ್ಲೆ ಮಾಡಿದಂತ ಆರೋಪ ದರ್ಶನ್ ಅವರ ಮೇಲೆ ಕೇಳ್ಬಂತು. ಇನ್ನ 2021
ದರ್ಶನ್ ಹೆಸರಲ್ಲಿ ಸಾಲ ಪಡೆಯೋದಕ್ಕೆ ಯತ್ನವನ್ನು ಮಾಡಿದ್ರು ಅನ್ನೋಂಥ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ರು. ಅದರಲ್ಲೂ ಕೂಡ ಸಾಕಷ್ಟು ಸುದ್ದಿ ಆದ್ರು ದರ್ಶನ್ ಅವರು. ಶ್ರೀನಿವಾಸ್ ಗೌಡ ನಿರ್ಮಾಪಕ, ರಾಬರ್ಟ್ ಚಿತ್ರದ ನಿರ್ಮಾಪಕ ನ ವಿರುದ್ಧ ದರ್ಶನ್ ಅವರು ಒಂದು ದೂರನ್ನ ಕೊಟ್ಟಿದ್ರು. ಇದು ಅಂದ್ರೆ ಇದು ಅವ್ರ ಮೇಲೆ ಬಂದಂತ ಪ್ರಕರಣ ಅಲ್ಲ, ಆದ್ರೆ ಹೇಳಿಂಥದ್ದು ಎಲ್ಲ ಒಂದು ಸಮಾಜದಲ್ಲಿ ಒಂದು ಶಾಂತಿ ಸುವ್ಯವಸ್ಥೆ ಕಾಪಾಡುವಂಥದ್ದು ಅಥವಾ ಒಂದು ರಾಂಗ್ ಮೆಸೇಜ್ ಹೋಗ್ತಾ ಇದೆ ಪದೇ ಪದೇ. ಈಗ ಪೊಲೀಸರಿಗೂ ಒಂದು ಸಮಸ್ಯೆನೇ, ಒಬ್ಬ ವ್ಯಕ್ತಿನೇ ಇಷ್ಟೊಂದು ವಿಚಾರಕ್ಕೆ ನೀವು ಸುದ್ದಿ ಆಗ್ತಾ ಇರುವಂಥದ್ದು, ಆರೋಪಗಳು ಕೇಳ್ಬರ್ತಾ ಇರುವಂತ ವಿಚಾರಗಳು ಬಂದಂತ ಸಂದರ್ಭದಲ್ಲಿ ಇದು ಕೂಡ ಒಂದು ಕೌಂಟ್ ಆಗುತ್ತೆ. ಇನ್ನ ಮೈಸೂರಿನ ಹೋಟೆಲ್ನಲ್ಲಿ ಸಪ್ಲೈಯರ್ಗಳಿಗೆ ಇವರು ಊಟ ಮಾಡಕ್ ಹೋದಂತ ಟೈಮಲ್ಲಿ ಡ್ರಿಂಕ್ಸ್ ಮಾಡಿ ಅವರು ಫುಲ್ ಟೈಟ್ ಆಗಿ ಸಪ್ಲೈಯರ್ ಮೇಲೆ ಹೊಡೆದ್ರು ಅನ್ನುವಂತ ಒಂದು ಗಂಭೀರವಾದಂತ ಆರೋಪ ಕೇಳಿಬಂತು. ಸೊ ಆಗ್ಲೂ ಕೂಡ ನೋಡಬಹುದು ಸಾಕಷ್ಟು ದಿನಗಳ ಕಾಲ ಆ ಒಂದು ಆರೋಪದ ಕುರಿತಾಗಿ ಸಾಕಷ್ಟು ಚರ್ಚೆಗಳೆಲ್ಲವೂ ಕೂಡ ಆಯ್ತು. ಸೊ ಅದನ್ನ ಖುದ್ದು ಇಂದ್ರಜಿತ್ ಲಂಕೇಶ್ ಅವರು ನಿರ್ದೇಶಕ ಅವರೇ ಒಂದು ಗಂಭೀರವಾದಂತ ಆರೋಪವನ್ನು ಕೂಡ ಮಾಡಿದ್ರು ನಟ ದರ್ಶನ್ ಅವರ ಮೇಲೆ. ಸೊ ಅದಾದ ಬಳಿಕ ಬಂದಂತ ಮತ್ತಷ್ಟು ಒಂದು ಆರೋಪ ಗಂಭೀರವಾದಂತ ಆರೋಪಗಳನ್ನ ಕೂಡ ನಾವು ನೋಡ್ತಾ ಹೋಗ್ಬೋದು. ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಇನ್ನೂ ಒಂದಷ್ಟು ವಿಚಾರಗಳಿದೆ. ಇನ್ನ ದರ್ಶನ್ ಅವರ ಮೈಸೂರಲ್ಲಿ ಒಂದು ಫಾರ್ಮ್ ಹೌಸ್ ಅನ್ನ ಮಾಡ್ಕೊಂಡಿದ್ದಾರೆ. ಆ ಫಾರ್ಮ್ ಹೌಸ್ ಅಲ್ಲಿ ಯಾವುದೇ ಅನುಮತಿಯನ್ನ ಪಡೆಯದೆ ಒಂದು ಪ್ರಾಣಿಗಳನ್ನ, ಕಾಡು ಪ್ರಾಣಿಗಳನ್ನ ಸಾಕಿದ್ದಾರೆ ಅಂತ ಒಂದು ಆರೋಪ ಕೂಡ ಬಂತು. ಅದಾದ ಮೇಲೆ ಹುಲಿ ಉಗ್ರು ಯಾರು ಈ ವರ್ತೂರ್ ಸಂತೋಷ್ ಅವ್ರ ವಿಚಾರವಾಗಿ ಬಿಗ್ ಬಾಸ್ ಹೋದಂತ ಸಂದರ್ಭದಲ್ಲಿ ಹುಲಿ ಉಗ್ರಿನ ಬಗ್ಗೆ ಬಂತಲ್ಲ, ಆಗ ದರ್ಶನ್ ಅವರ ಕೊರಳಲ್ಲೂ ಕೂಡ ಹುಲಿ ಉಗ್ರಿ ಇತ್ತು. ಸೊ ಆ ಫೋಟೋಸ್ಗಳು ವೈರಲ್ ಆಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವರ ಮನೆಯಲ್ಲಿ ಶೋಧ ಕೂಡ ನಡೆಸಿದ್ರು. ಆ ಒಂದು ಗಂಭೀರ ಆರೋಪ. ಅದಾದ ಬಳಿಕ ಕಾಟೇರ ಸಕ್ಸಸ್ ಮೀಟ್ ನಡೆಯುತ್ತೆ, ನೋಡಿರ್ತೀರಾ. ಸೊ ಅಲ್ಲಿ ಮಹಿಳೆಯರಿಗೆ ನಿಂದನೆ ಮಾಡಿದ್ದಾರೆ ಅನ್ನುವಂತ ಗಂಭೀರವಾದಂತ ಆರೋಪ ಬರುತ್ತೆ. ಸ್ಟೇಟ್ಮೆಂಟ್ ಕೂಡ ಸಿಗುತ್ತೆ, ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ಗಳು ಕೂಡ ಸಿಗುತ್ತೆ. ಸೊ ಅದರ ವಿರುದ್ಧವಾಗಿ ಅಂದ್ರೆ ಜೀವನದಲ್ಲಿ ಅವಳು ಬರ್ತಾಳೆ ಅವಳು ಇವಳು ಅನ್ನೋ ರೀತಿಯಲ್ಲಿ ಮಹಿಳೆಯರ ಬಗ್ಗೆ ತುಂಬಾ ಅವರು ಒಂದು ಗೌರವ ಇಲ್ಲದಂತ ರೀತಿಯಲ್ಲಿ ಒಂದು ಪಬ್ಲಿಕ್ ವೇದಿಕೆಯಲ್ಲಿ ಮಾತನಾಡುವಂಥದ್ದು ಮಾಧ್ಯಮಗಳ ಮುಂದೆ. ಸೊ ಇದು ಕೂಡ ಒಂದು ಗಂಭೀರವಾದಂತ ಆರೋಪ. ಸೊ ಮಹಿಳಾ ಸಂಘಟನೆಗಳು ಕೂಡ ದರ್ಶನ ವಿರುದ್ಧ ದೂರನ್ನ ಕೂಡ ದಾಖಲಿಸ್ತಾರೆ. ಮಹಿಳೆಯರಿಗೆ ಅವಮಾನ ಆಗುವಂತ ರೀತಿಯಲ್ಲಿ ಗೌರವದಿಂದ ನಡ್ಕೊಂಡಿಲ್ಲ ದರ್ಶನ್ ಅನ್ನುವಂಥದ್ದು. ಸೊ ಇದೊಂದು ಪ್ರಕರಣ. ಸೊ ಇದಾದ ಮೇಲೆ ದರ್ಶನ್ ಅವರ ಮನೆ ಮುಂದೆ ಗಾಡಿ ನಿಲ್ಸಿದ್ಕೆ ಒಬ್ಬ ಮಹಿಳೆ ಅವರ ಮನೆಯ ಸಾಕು ನಾಯಿನ ಬಿಟ್ಟು ದರ್ಶನ್ ಅವರು ಅವರ ಮನೆ ಕೆಲಸದವರು ಅವರ ಸಿಬ್ಬಂದಿ ಏನಿದ್ರಲ್ಲ ಅವರು ಕಚ್ಚಿಸಿದ್ರು ಅವನ ಮಹಿಳೆಗೆ ಅಂತ ಹೇಳಿ ಆಕೆ ಕೂಡ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾಳೆ. ಆಗ್ಲೂ ಕೂಡ ಪೊಲೀಸ್ ಠಾಣೆಯ ಮೆಟ್ಟಿಲಿರುವಂತ ಸಂದರ್ಭ ದರ್ಶನ್ ಅವರಿಗೆ ಬರುತ್ತೆ. ಸೊ ಇದಿಷ್ಟು ಇದಾದ ಮೇಲೆ ಈಗ ಬಂದಿರುವಂತ ಗಂಭೀರವಾದಂತ ಆರೋಪ. ಇದರ ಜೊತೆಯಲ್ಲಿ ನೈತಿಕ ಪೊಲೀಸ್ ಗಿರಿ ವಿಚಾರಗಳು ಕೂಡ ಇದು ಅಷ್ಟಾಗೆಲ್ಲೂ ಕೂಡ ಸುದ್ದಿ ಆಗಿಲ್ಲ. ಆದ್ರೆ ಈ ಘಟನೆಗಳಾದ್ಮೇಲೆ ಅದ್ರ ಬಗ್ಗೆ ಕೂಡ ಮಾತನಾಡಲೇಬೇಕು. ನೈತಿಕ ಪೊಲೀಸ್ ಗಿರಿ, ಮಾರಲ್ ಪೊಲೀಸಿಂಗ್ ಯಾವ ರೀತಿಯಾಗಿ. ಈಗ ದರ್ಶನ್ಗೆ ಯಾರೋ ಒಬ್ಬ ಅಭಿಮಾನಿ ಅಂದ್ರೆ ಬೇರೆ ಸ್ಟಾರ್ನ ಅಭಿಮಾನಿ ಆಗಿರ್ಬೋದು ಅಥವಾ ಸಾರ್ವಜನಿಕ ಆಗಿರ್ಬೋದು, ಅವ್ರ ಬಗ್ಗೆ ಏನಾದ್ರು ಒಂದು ಅವಹೇಳನಕಾರಿಯಾಗಿ ಏನಾದ್ರು ಒಂದು ಪೋಸ್ಟ್ ಹಾಕಿದ್ರೆ, ಒಂದು ಕೆಟ್ಟದಾಗ ಒಂದು ಕಮೆಂಟ್ ಮಾಡಿದ್ರೆ, ಯಾವ್ದಾದ್ರು ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ವಿಡಿಯೋನ ಹಾಕಿದ್ರೆ, ಅದಕ್ಕೆ ಕಾನೂನು ರೀತಿಯಾದಂತ ಕ್ರಮವನ್ನ ಕೈಗೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಇದೆ. ಆದ್ರೆ ಈ ವಿಚಾರದಲ್ಲಿ ಅವರ ಅಭಿಮಾನಿ ಸಂಘದವರು ಅವ್ರಗಳೇ ಸೇರ್ಕೊಂಡು ಹೋಗಿ ಆತನಿಗೆ ಎದುರಿಸಿ ಬೆದರಿಸಿ ಹೊಡೆದು ಕೆಲವು ಕಡೆ ಹೊಡೆದಿದ್ದಾರೆ, ಕರ್ಕೊಂಬಂದು ಕ್ಷಮೆ ಕೇಳಿಸುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲೇ ಕ್ಷಮೆ ಕೇಳಿಸುವಂಥದ್ದು, ಅಥವಾ ದರ್ಶನ್ ಬಗ್ಗೆ ಯಾರಾದ್ರು ಮಾತನಾಡಿದ್ರೆ, ಈಗ ಜಗ್ಗೇಶ್ ಅವ್ರಿಗೆ ಏನೋ ದರ್ಶನ್ ಅವ್ರ ಬಗ್ಗೆ ಜಗ್ಗೇಶ್ ಅವರು ತುಂಬಾ ಕೀಳುಮಟ್ಟದ ಪದವನ್ನು ಬಳಸಿದ್ದಾರೆ ಅಂತೇಳಿ ಅವ್ರಿಗೆ ಹೋಗಿ ಮುತ್ತಿಗೆ ಹಾಕಿ ಬಲವಂತವಾಗಿ ಕ್ಷಮೆ ಕೇಳಿಸುವಂಥದ್ದು. ಹೌದು, ನಿಮ್ಮ ನಟನಿಗೆ ಏನಾದ್ರು ಕೂಡ ಅವಮಾನ ಆಗಿದೆ, ಬೇರೆಯವರೇನ ಕೆಟ್ಟ ರೀತಿಯಲ್ಲಿ ಕಮೆಂಟ್ ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ಪೊಲೀಸರು ಇದ್ದಾರೆ, ಸೈಬರ್ ಕ್ರೈಮ್ ಇದೆ, ಅದನ್ನ ಬಳಸ್ಕೊಂಡು ಇವರು ಕ್ರಮವನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಪೊಲೀಸರು ಮನವಿಯನ್ನ ಮಾಡ್ಬೇಕು, ದೂರನ್ನ ಕೊಡ್ಬೇಕು. ಆದ್ರೆ ಇವರೇ ಹೋಗಿ ಅವ್ರನ್ನ ಎಳ್ಕೊಂಬರುವಂಥದ್ದು, ಒಡೆಯುವಂಥದ್ದು, ಮಾಧ್ಯಮಗಳ ಮುಂದೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕ್ಷಮೆ ಕೇಳಿಸುವಂಥದ್ದು, ಇದನ್ನ ಮಾರಲ್ ಪೊಲೀಸಿಂಗ್ ಅಂತ ಅಂತಾರೆ. ಅಂದ್ರೆ ನೈತಿಕ ಪೊಲೀಸ್ಗೆ ನೀವೇ ಕಾನೂನನ್ನ ಕೈಗೆತ್ಕೊಂಡು ಅವ್ರಿಗೆ ಬುದ್ಧಿ ಕಲ್ಸಕ್ ಹೋಗುವಂಥದ್ದು, ಇದು ಕೂಡ ತಪ್ಪು. ಈ ರೀತಿಯಾದಂತ ವಿಚಾರಗಳು ಇದಾದ್ಮೇಲೆ ಇತ್ತೀಚೆಗೆ ಬಂದಂತ ಈ ಒಂದು, ಈಗ ಸದ್ಯ ಇಡೀ ರಾಜ್ಯವೇ ಒಂದು ಎಲ್ಲಾ ಒಂದು ಸ್ಟಾರ್ಗಳ ಅಭಿಮಾನಿಗಳಿಗೆ ಇದೊಂದು ಶಾಕಿಂಗ್ ಸುದ್ದಿ. ಸೊ ಈ ರೇಣುಕಾಸ್ವಾಮಿ ಕೊಲೆ, ಕಿಡ್ನಾಪ್ ಮತ್ತು ಕೊಲೆ ಪ್ರಕರಣದಲ್ಲಿ ಈಗ A1 ಆಗಿ ಪವಿತ್ರ ಗೌಡ, A2 ಆಗಿ ದರ್ಶನ್ ಇದ್ದಾರೆ. ಸೊ ಇದು ಗಂಭೀರವಾದಂತ ಪ್ರಕರಣ. ಇದೇನಾದ್ರು ಕೂಡ ಪ್ರೂವ್ ಆಯಿತು ಅಂತಂದ್ರೆ ಕನಿಷ್ಠ 7 ವರ್ಷದಿಂದ 14 ಜೀವಾವಧಿ ಶಿಕ್ಷೆವರೆಗೂ ಕೂಡ ಕೊಡುವಂತ ಸಾಧ್ಯತೆಗಳು ಈ ಒಂದು ಪ್ರಕರಣದಲ್ಲಿ ಇರುವಂತದ್ದು. ಎಲ್ಲಾ ಸಾಕ್ಷ್ಯಾಧಾರಗಳು ನೀಟಾಗಿ ಕಲೆಕ್ಟ್ ಆಗಬೇಕು. ಸೊ ಇಷ್ಟೆಲ್ಲಾ ವಿವಾದಗಳಿಂದ,
ಸೊ ಇಷ್ಟೆಲ್ಲ ಕಾನೂನು ಉಲ್ಲಂಘನೆಗಳು, ಕಾನೂನಿಗೆ ಬೆಲೆ ಕೊಡ್ತಾ ಇಲ್ಲ, ಕಾನೂನನ್ನ ಕೈಗೆತ್ತಿಕೊಳ್ಳುವಂಥದ್ದು, ಜೊತೆಗೆ ಸಮಾಜಕ್ಕೆ ಬೇರೆ ರೀತಿಯಾದಂಥ ಸಂದೇಶ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ, ಜೊತೆಗೆ ಇವರ ಬರ್ತ್ಡೇ ಟೈಮಲ್ಲಿ ಅಲ್ಲಿ ಅಕ್ಕಪಕ್ಕ ಮನೆಯವರು ಕೂಡ ಕಂಪ್ಲೇಂಟ್ ಮಾಡಿದ್ರು, ಹೆಚ್ಚಿನ ಜನ ಬರ್ತಾರೆ, ನಮ್ಮ ಮನೆ ಪಾಟ್ಗಳು ಎಲ್ಲವನ್ನು ಕೂಡ ಒಡೆದಾಕಿದ್ದಾರೆ, ಜೊತೆಗೆ ಈ ಪಟಾಕಿ ಹಚ್ಚುತ್ತಾರೆ, ಜೊತೆಗೆ ಜೋರ ಕಿರ್ಚಾಟ ಅಕ್ಕಪಕ್ಕ ಮನೆಯಲ್ಲಿ, ಸಣ್ಣ ಸಣ್ಣ ಮಕ್ಕಳು ಜೊತೆಗೆ ಹಿರಿಯರಿದ್ದಾರೆ, ತೊಂದರೆ ಆಗ್ತಿದೆ ಅನ್ನುವಂಥ ಆ ಒಂದು ಕಂಪ್ಲೇಂಟ್ಗಳು ಕೂಡ ಒಂದಷ್ಟೆಲ್ಲವೂ ಕೂಡ ಬಂದಿತ್ತು. ಅವೆಲ್ಲವನ್ನು ಕೂಡ ತುಂಬಾ ಲೈಟ್ ಆಗಿ ತೆಗೆದುಕೊಂಡ್ರು, ಇವೆಲ್ಲವನ್ನ ಕೂಡ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಿದ್ರೆ ಇವತ್ತು ಈ ರೀತಿಯಾದಂತಹ ಘಟನೆ ಆಗ್ತಾ ಇರಲಿಲ್ಲ. ಇವೆಲ್ಲವನ್ನ ಕೂಡ ಮಾನದಂಡವಾಗಿ ಇಟ್ಕೊಂಡು ದರ್ಶನ್ ಮೇಲೆ ಯಾಕೆ ರೌಡಿ ಶೀಟರ್ ಓಪನ್ ಮಾಡಬಾರದು, ಈ ಮೂಲಕ ಅವರ ಈ ಒಂದು ಆಕ್ಟಿವಿಟೀಸ್ ಏನಿದೆಯಲ್ಲ, ಕಾನೂನು ಉಲ್ಲಂಘನೆ ಆಕ್ಟಿವಿಟೀಸ್ಗಳು, ಇದಕ್ಕೆ ಕಡಿವಾಣ ಯಾಕೆ ಹಾಕಬಾರ್ದು, ಎಷ್ಟೋ ಪ್ರಕರಣಗಳಲ್ಲಿ ಹೇಳಿದ್ವಲ್ಲ, ಈಗ ಹೋರಾಟಗಾರರ ಮೇಲೆ ಕಾವೇರಿ ಬೀರುವ ವಿಚಾರವಾಗಿ ಹೋರಾಟ ಮಾಡಿ ರಸ್ತೆ ತಡೆ ಮಾಡಿದವರು, ರೈಲ್ ತಡೆ ಮಾಡಿದವರು, ಜೊತೆಗೆ ಕನ್ನಡ ವಿಚಾರವಾಗಿ ರಸ್ತೆ ತಡೆ ಮಾಡಿ ರೋಡ್ ತಡೆ ಮಾಡಿದಂಥವ್ರು ಅಂಥವ್ರೆಲ್ಲರ ಮೇಲೂ ಕೂಡ ರೌಡಿ ಶೀಟರ್ಗಳನ್ನು ಎಲ್ಲರ ಮೇಲೆಲ್ಲ ಒಂದಷ್ಟು ಜನರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದ್ದೀರಾ ಅಂದಮೇಲೆ ಇಷ್ಟೆಲ್ಲ ಕ್ರಿಮಿನಲ್ ಆಕ್ಟಿವಿಟೀಸ್ನಲ್ಲಿ ಕೇಳಿಬಂದಿದೆ ದರ್ಶನ್ ಅವರ ಹೆಸರು. ಈ ಪ್ರಕರಣವನ್ನು ಇಟ್ಕೊಂಡು ಈ ಹಿಂದಿನ ಅವರ ಒಂದು ಬ್ಯಾಕ್ಗ್ರೌಂಡ್ ಏನಿದೆ ಈ ವಿಚಾರವಾಗಿ ಎಲ್ಲವನ್ನ ಕೂಡ ಸಂಗ್ರಹಿಸಿ ಈ ಒಂದು ಬೇಸ್ ಮೇಲೆ ಯಾಕೆ ರೌಡಿ ಶೀಟರ್ ಓಪನ್ ಮಾಡಬಾರ್ದು ಅನ್ನುವಂಥ ಪ್ರಶ್ನೆಯನ್ನ ಇವತ್ತು ಸಾರ್ವಜನಿಕ ವಲಯದಲ್ಲಿ ಹೆಚ್ಚಿನದಾಗಿ ಚರ್ಚೆ ಆಗ್ತಾ ಇರುವಂಥದ್ದು. ಸೊ ದರ್ಶನ್ ಈಗ ಹೇಳಿದ್ನಲ್ಲ, ತುಂಬಾ ಇನ್ಫ್ಲುಯೆನ್ಸ್ ಇರೋವಂಥವ್ರು, ಆ ಒಂದು ಕಾರಣಕ್ಕೋಸ್ಕರ ಪ್ರಭಾವ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ದರ್ಶನ್ ಮೇಲೆ ರೌಡಿ ಶೀಟರ್ ಓಪನ್ ಮಾಡ್ತಾ ಇಲ್ವಾ, ಅಥವಾ ಇನ್ನೂ ಕೂಡ ಮುಂದೆ ಇದರಿಂದ ಏನಾದ್ರು ಬೇಲ್ ತಗೊಂಡು ಹೊರಗಡೆ ಬಂದು ಮತ್ತೆ ಈ ರೀತಿಯಾದಂಥ ಘಟನೆಗಳೇನಾರು ಆಯ್ತು ಅಂತಂದ್ರೆ ಅಲ್ಲಿ ದರ್ಶನ್ ಅವರು ತಮ್ಮನ್ನು ತಿದ್ಕೊಳ್ಳೋಕೆ ಒಂದು ಏನಾದ್ರು ಒಂದು ಕ್ರಮ ಬೇಕಲ್ಲ, ಇಲ್ಲ ನಾನು ಮಾಡಿದ್ದೆ ನಡೆದು ಬಿಡುತ್ತೆ, ನನ್ನ ದೊಡ್ಡ ಅಭಿಮಾನಿಗಳಿದ್ದಾರೆ, ಸೊ ಹೀಗಾಗಿ ನಾನು ಏನ್ ಮಾಡಿದ್ರು ಅಭಿಮಾನಿಗಳು ಅದನ್ನ ಸ್ವೀಕಾರ ಮಾಡ್ಬಿಡ್ತಾರೆ, ರಾಜ್ಯದ ಜನ ಸ್ವೀಕಾರ ಮಾಡ್ಬಿಡ್ತಾರೆ, ದುಡ್ಡಿದೆ, ರಾಜಕಾರಣಿಗಳ ಬೆಂಬಲ ಇದೆ, ತೋಳ್ಬಲ ಇದೆ, ಇವೆಲ್ಲವೂ ಕೂಡ ಹೀಗೆ ಮುಂದುವರೆದ್ರೆ ಯಾವ ಸಂದೇಶ ಹೋಗುತ್ತೆ? ಜನಸಾಮಾನ್ಯರಿಗೆ ಒಂದು ಕಾನೂನು, ಉಳ್ಳವರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನು ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ಈ ಜನ ಕೇಳುವಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಸೊ ಸರ್ಕಾರ ಕೂಡ ಅಷ್ಟೇ ಹೆಚ್ಚಿನದಾಗಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸಿದಂತ ರೀತಿಯಲ್ಲಿ ಕಾಣಿಸ್ತಿಲ್ಲ, ಅದು ಒಳ್ಳೆ ಬೆಳವಣಿಗೆ. ಇನ್ವಾಲ್ವ್ಮೆಂಟ್ ತೋರಿಸ್ಬಾರ್ದು, ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು. ನಿಜವಾಗ್ಲೂ ದರ್ಶನ್ ಅವ್ರು ತಪ್ಪು ಮಾಡಿದಾರ ಶಿಕ್ಷೆ ಆಗ್ಲಿ, ಅಥವಾ ಅವ್ರನ್ನ ಶಿಕ್ಸಾಕ್ಸುವಂತ ಅವರ ವಕೀಲರು ಹೇಳಂತ ರೀತಿಯಲ್ಲಿ ಅವ್ರನ್ನ ಸಿಗಿಸೋ ಪ್ಲಾನ್ ಮಾಡಿದಾರ ಆಯ್ತು, ಅದಕ್ಕೆ ಯಾಕಂದ್ರೆ ಈಗ ತಪ್ಪು ಮಾಡಿರೋರೇ ಸಿಗಾಕ ಎಷ್ಟೋ ಪ್ರಕರಣಗಳಲ್ಲಿ ಬಚಾವಾಗಿದೆ, ತಪ್ಪು ಮಾಡಿಲ್ದೇ ಇರೋರು ಖಂಡಿತವಾಗ್ಲು ಬಚಾವ್ ಆಗೋದಕ್ಕೆ ನಾನಾ ಅವಕಾಶಗಳಿದೆ. ಸೊ ಹೀಗಾಗಿ ಸರ್ಕಾರ ಫ್ರೀ ಹ್ಯಾಂಡ್ಸ್ ಅನ್ನ ಕೊಡಬೇಕು ಪೊಲೀಸ್ ಅವ್ರಿಗೆ, ಜೊತೆಗೆ ರೌಡಿ ಶೀಟರ್ ಓಪನ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಒಂದು ಡೈರೆಕ್ಷನ್ ಅನ್ನ ಕೊಡಬೇಕು. ಸೊ ಈ ಮೂಲಕ ಇದು ದರ್ಶನ್ ಅವರ ಮುಂದಿನ ಬೆಳವಣಿಗೆ ಕೂಡ ಆಕ್ಚುಲಿ ಒಳ್ಳೇದೇನೆ, ಏನು ರೌಡಿ ಶೀಟರ್ ಅಂದಿಡ್ಕೆ ಏನು ಒಳಗಡೆ ಹಾಕ್ಬಿಡಲ್ಲ ಯಾವಾಗ್ಲೂ, ಬಟ್ ಒಂದು ನಿಗಾ ಇಟ್ಟಿರ್ತಾರೆ ಪೊಲೀಸರು ಅವ್ರ ಮೇಲೆ, ಆಗ ತಡಿಯಪ್ಪ ನಮ್ಮ ಮೇಲೆ ರೌಡಿ ಶೀಟರ್ ಇದೆ, ನಾನು ಫಿಲಮ್ ಮಾಡಿಕೊಂಡು ಜನಕ್ಕೆ ಏನು ಬೇಕೋ ಅದನ್ನ ಮಾಡ್ಕೊಂಡು ಹೋಗೋಣ, ಈ ರೀತಿಯಾದಂಥ ಪ್ರಕರಣಗಳಲ್ಲಿ ಭಾಗಿಯಾಗೋದು ಬೇಡ ಅನ್ನುವಂಥ ಒಂದು ಎಚ್ಚರಿಕೆ ಸಂದೇಶ ಕೂಡ ರವಾನೆ ಆಗುತ್ತೆ. ಸೊ ಇವೆಲ್ಲ ಆಗ್ರಹಗಳು ಚರ್ಚೆಗಳು ಸದ್ಯ ರಾಜ್ಯದ ಜನತೆ ಜನರ ಮಧ್ಯದಲ್ಲಿ ಪ್ರಶ್ನೆಗಳು ಕೇಳ್ತಾ ಇರುವಂಥದ್ದು, ಯಾರೆಲ್ಲ ಎಷ್ಟೋ ಜನ ರೌಡಿ ಶೀಟರ್ಗಳು ಆಗಿದ್ದಾರಲ್ಲ, ನನ್ನ ಮಾಡಿ ಸಣ್ಣ ಅಪರಾಧಕ್ಕೆ ರೌಡಿ ಶೀಟರ್ ಮಾಡಿದ್ರು ಇಷ್ಟು ದೊಡ್ಡ ಕೇಸ್ಗಳು ಮಾಡಿದ್ರು ಕೂಡ ಮಾಡಿಲ್ವಲ್ಲ ಅಂತವ್ರಿಗೂ ಕೂಡ ಅನಿಸಿರುತ್ತೆ. ಹೀಗಾಗಿ ಇದ್ರ ಬಗ್ಗೆ ಸರ್ಕಾರ ಗೃಹ ಸಚಿವರು ಒಂದು ಸೂಕ್ತವಾದಂಥ ನಿರ್ಧಾರಕ್ಕೆ ಬರಬೇಕು ಅನ್ನುವಂಥ ಅಭಿಪ್ರಾಯ ಒತ್ತಾಯ ಸದ್ಯಕ್ಕೆ ರಾಜ್ಯದಲ್ಲಿ ಜನತೆಯ ಮೂಲಕ ಕೇಳಿ ಬರ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ತಾವೇನು ಹೇಳ್ತೀರಿ ಕಮೆಂಟ್ ಬಾಕ್ಸ್ ಮೂಲಕ ತಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸ್ಬೋದು. ನಮಸ್ಕಾರ.